ಇದೆಂತಹ ದುಶ್ಶಕುನದ ಪ್ರಾತಃ ಕಾಲ. ಉದಯ ಗೀತೆಯು ಮೃತ್ಯುವಿನ ತೋರ್ತ ಸ್ವರದಂತೆ ಕೇಳಿ ಬರುತ್ತಿತ್ತು. ಅದರೊಡನೆ ಅದರೋಸ್ತವಾದ ವೇಣುವನದಲ್ಲಿ ಗೂಗೆಗಳ ಅಮಂಗಲ ಸ್ವರವೂ ಸಮ್ಮಿಳಿತವಾಗುತ್ತಿರುವುದು. ಈ ಎಲ್ಲ ಪರಂಪರೆಗಳ ಅರ್ಥವೇನು? ಇವು ನನ್ನ ಪುತ್ರನಿಗೆ ಯಾವ ವಿಪತ್ತು ಸಂಭವಿಸಬಹುದು ಅಥವಾ ಮತ್ತಾವ ಅನರ್ಥ ಪರಂಪರೆಗಳು ಈ ದಿನ ಲಭಿಸುವುದು? ಈಶ್ವರ, ಈ ಗಾಂಧಾರಿ ಲಲಾಟದಲ್ಲಿ ಎಂತಹ ಕರುಣಜನಕ ಕಥೆಯನ್ನು ಬರೆದೆಯೋ ನೀನು. ಯಾರು? ಪುತ್ರ, ಬಾ ಪುತ್ರ, ನಾನು ನಿನ್ನ ಸಲುವಾಗಿ ಕಾಸುಳಿದಿದ್ದೇನೆ. ರಾತ್ರಿ ಎಲ್ಲವೂ ನಿದ್ದೆ ಇಲ್ಲ. ಬೆಳಕು ಹರಿಯುತ್ತಲೇ ದುರ್ನಿಮಿತವಾದ ಪರಂಪರೆಗಳು ನನ್ನ ಕಣ್ಣ ಮುಂದೆ ಬಂದು ನಿಂತಂತೆ ತೋರುತ್ತಿರು. ಬಾ ಕಂದ, ಈ ನನ್ನ ಭದ್ರಹಾಸದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆನು. ಹಾ ದಯಾಮಯನೆ, ನನ್ನ ಕುಮಾರನಿಗೆ ಯಾವುದೇ ವಿಪತ್ತು ಸಂಭವಿಸದಿರಲಿ. ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟೆನು. ನನ್ನನ್ನು ಆಶೀರ್ವದಿಸು. ಯುದ್ಧಕ್ಕೆ ನಿನಗೆ ಆಜ್ಞೆಯನ್ನು ಕೊಟ್ಟವರಾದರೂ ಯಾರು ಕುಮಾರ? ಅಮ್ಮ, ಈ ಭಾವಗಳಲ್ಲಿ ಶಕ್ತಿ ಇರುವ ತನಕ ಯುದ್ಧದ ಸಲುವಾಗಿ ನಾನು ಯಾರ ಆಜ್ಞೆಯನ್ನು ಕೇಳುವುದಿಲ್ಲ. ನನಗೆ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೆ ಮಾತೆ? ತಿಳಿದಿದೆ ಕಂದ. ಅದು ನಿನ್ನ ಧಾರ್ಮಿಕ ಪ್ರದರ್ಶನದ ಪರಮಾವಧಿಯನ್ನು ಪಾಂಡವರನ್ನು ಎದುರಿಸುತ್ತಿರುವ ಆಟವೆಂದು ಭಾವಿಸಿದೆ. ಆದರೆ ಧರ್ಮ, ನೀತಿ, ಮನುಷ್ಯದಿಲ್ಲ ಇಟ್ಟು ನೀನು ಯುದ್ಧವನ್ನು ಎದುರು ನೋಡುತ್ತಿದ್ದು ನಾನು ತಿಳಿದಿರಲಿಲ್ಲ ಕುಮಾರ, ನಾನು ತಿಳಿದಿರಲಿಲ್ಲ. ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ, ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಕುಮಾರ ಕಂದ, ಈ ಜಗತ್ತನ್ನು ಸೃಷ್ಟಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ ಕುಮಾರ. ನೀನು ಈ ಯುದ್ಧದ ಚಿಂತೆಯನ್ನು ಬಿಡು. ನಿನ್ನ ಗೃಹದಾರದಲ್ಲಿ ನಿಂತಿರೋ ಶಾಂತಿ ದೇವತೆ ನಿರಾಕರಿಸಿ ಘೋರ ಯುದ್ಧಕ್ಕೆ ಆಹ್ವಾನವನ್ನು ಕೊಡಬೇಡ ಕಂದ, ಕೊಡಬೇಡ. ಅಮ್ಮ, ಈ ಅಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುವುದನ್ನು 100 ಜನ ವೀರಪುತ್ರರನ್ನು ಎತ್ತ ವೀರಮಾತೆಯಾದ ನೀನು ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗಿರುವೆ. ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ, ನಾನಾ ಧರ್ಮವನ್ನೇ ಪಾಲನೆ ಮಾಡುವೆನು. ನನ್ನನ್ನು ಹರಸಿ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಡುತ್ತೇನೆ. ಚಲವೇಕೆ ಕುರು ನಂದನ, ಚಲವೇಕೆ ಕುರು ನಂದನ, ನಿನ್ನ ಛಲದಾಗಿರೆ ಕೌಧೀಮಂತ ವದನ, ಚಲವೇಕೆ ಕುರು
ಏಕವು ಶ್ರೀಮಂತವದನ ಬಯಬೇಕೆ ಬಿಡು ಮಾತೆಯೇ ಕುಮಾರ ಬಿರುನುಡಿಗಳನ್ನು ನೀ ನುಡಿಯದಿರು ನಿನ್ನ ಭಯದ ಅಮ್ಮ ಭಯಬೇಕೆ ತಾಯಿ ಭಯಬೇಕೆ ಬಿಡು ಮಾತೆಯೇ ಮಗಳ ಪಾಂಡವರ ಮಗಳ ಪಾಂಡವರ ಸಾಕು ನಿನ್ನ ನೀತಿ ಬೋಧ ಕೇಳಲಿ ಕುರುಪತಿಯೋ ಸಾಕು ನಿನ್ನ ನೀತಿ ಬೋಧ ಕೇಳಲಿ ಕುರುಪತಿಯೋ ಭಯಬೇಕೆ ಬಿಡು ಮಾತೆಯೇ ನಿನ್ನ ಭಯದ ತಿರುವಂತ ಭೂಪತಿಗೆ ಭಯಬೇಕೆ ಅಮ್ಮ ಭಯಬೇಕೆ ತಾಯಿ ಭಯಬೇಕೆ ಬಿಡು ಮಾತೆಯೇ ಧರ್ಮದ ರಹಸ್ಯವನ್ನು ನೀನಿನ್ನು ತಿಳಿದಿಲ್ಲ ಕಂದ. ಜನರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡೋರು, ಆತ್ಮವನ್ನು ಬಲಿ ಕೊಡೋರು. ಕುಮಾರ, ಅಮ್ಮ ಇವು ಧರ್ಮದ ಪವಿತ್ರವಾದ ಜೀವಂತ ಲೋಭದ ನರಕವಲ್ಲ. ನೀನು ಪಾಂಡವರನ್ನು ನಾನಾ ರೀತಿಯಲ್ಲಿ ಹಿಂಸಿಸಿದೆ, ಅವರ ರಾಜ್ಯವನ್ನು ಅಪಹರಿಸಿದೆ, ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿ ನೆಲೆತರಿಸಿದ ಶೌರ್ಯವನ್ನು ಮೆರೆದೆ. ಇನ್ನು ಸ್ತ್ರೀಯರಲ್ಲೇ ಜನಿಸಿ ಸ್ತ್ರೀಯರಲ್ಲೇ ಪಾಲಿತನಾಗಿ ಸ್ತ್ರೀಯರಿಗೆ ಸಿಗಬೇಕಾದ ಸನ್ಮಾನವನ್ನು ನಿರಾಕರಿಸಿದೆ. ನಿನ್ನಂತಹ ದೂತನು, ನಿನ್ನಂತಹ ನೀಚನು ಧರ್ಮವನ್ನು ತಿಳಿಯುವುದಾದರೂ ಹೇಗೆ ಸಾಧ್ಯ? ತಿಳಿಯುವ ಇಚ್ಛೆ ಇದ್ದರೆ ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ಪಾಂಡವರು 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 ಮಾಡಿದ್ದೆಲ್ಲವೂ ಧರ್ಮ ಸಮ್ಮತವಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಪತ್ನಿ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತಿರುವುದು ಅಮ್ಮ ಕ್ಷತ್ರಿಯ ಧರ್ಮವಂತಿರಲಿ, ಸಾಮಾನ್ಯ ಮಾನವ ಧರ್ಮವೂ ಅಲ್ಲ. ನನ್ನ ಪತ್ನಿ ಭಾನುಮತಿಗಾಗಲಿ, ನನ್ನಂತಪುರದ ಓರ್ವ ದಾಸಿಗೆ ಆಗಲಿ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆ ಆ ಜನನಿ? ಏನು ಮಾಡುತ್ತಿದ್ದೆ? ಪಣ ಬಂದವನು ಕಿತ್ತಾಯಲು ಸಮಗ್ರ ಪೃಥ್ವಿಯೇ ಪ್ರತಿಕಕ್ಷೆಯಾಗಿ ನಿಂತರೂ ಲೆಕ್ಕಿಸದೆ ಆ ಅಪಮಾನಕ್ಕೆ ಪ್ರತಿ ರೋದನವನ್ನೇ ಮಾಡುತ್ತಿದ್ದೆ. ಆದರೆ ಆ ಧರ್ಮ ದುರ್ಯರಾದ ಪಾಂಡವರು ಮಾಡಿದ್ದೇನು ಜನನಿ? ನಿಸ್ಸಾಯಕ ಏಡಿಯೂ ಒಪ್ಪದಂತಹ ತಾಡ್ಸ್ಯವ. ಅದಕ್ಕೋಸ್ಕರನೇ ಅಮ್ಮ ಆ ಪಾಂಡವರೆಂದರೆ ನನಗೆ ಅಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಿ ಶಾಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯಶ್ರುತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ಅದಕ್ಕಾಗಿ ನಾನು ದೀಕ್ಷಾಬದ್ಧನಾಗಿರುವೆನು. ನನ್ನನ್ನು ಹರಸಿ ಯುದ್ಧಕ್ಕೆ ಅನುಜ್ಞೆಯನ್ನು ಕೊಡು ಜನನಿ. ಕುಮಾರ, ಈ ಜಾತಿ ಹಿಂಸೆಗೆ ಶುಭ ಕಾಮನೆಗಳು ಅಷ್ಟೊಂದು ಪ್ರಾಮುಖ್ಯ ಬೇಕಂದ. ಆದರೆ ಅದನ್ನು ನೀನು ಹೊಂದಲಾರೆ. ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದೆನೆಂಬ ಅಪಕೀರ್ತಿಗೆ ಗುರಿಯಾದರೂ ಚಿಂತೆ ಇಲ್ಲ. ಆ ನನ್ನ ಕೊಡುವೈರಿಗಳ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸೇ ಬಿಡುತ್ತೇನೆ. ಕುಮಾರ, ನೀನು ಆಹ್ವಾನಿಸಿದ ಯುದ್ಧವಲ್ಲ ಕಂದ, ನಿನ್ನ ಮೃತ್ಯುವನ್ನು. ಹಸ್ತಿನಾವತಿಯಲ್ಲಿ ತಮ್ಮ ತಮ್ಮ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ಮುತ್ತೈದೆಯರು ನಿಲ್ಲುವರು. ಇಲ್ಲಲೇ ಹಸ್ತಿನಾವತಿಯಲ್ಲಿ ತಮ್ಮ ಕಾಲುವೆಯ ಹರಿದು ಹೋಗಲಿ. ರತ್ನ ಸಿಂಹಾಸನ ರಕ್ತದಲ್ಲಿ ಮುಳುಗಿ ಹೋಗುವುದು. ಉಳಿಯಲೇ ನೀನೇನು ಮಾನವನು ದಾನವನು? ಅಮ್ಮ, ನಾನೀ ಕ್ಷಣದಿಂದ ಮಾನವನಲ್ಲ ಜನನಿ. ಮಾನವ ರೂಪದ ಮಹಾದುರ್ದಾನವ. ನಾನೇನು ಮಾಡಲಿ? ನನ್ನ 101 ಮಕ್ಕಳಲ್ಲಿ ನದಿ ಬೀದಿಯಿಂದ ಸಾಕಿದೆ, ಸಲಹಿದೆ. ಆದರೆ ಈಗ ನನ್ನ ಮಾತನ್ನು ಕೇಳುವ ಇಚ್ಛೆಯೂ ಅವನಿಗಿಲ್ಲ. ಎಷ್ಟೋ
ಹೋಗಬೇಡ, ಯುದ್ಧಕ್ಕೆ ಹೋಗಬೇಡ ಎನ್ನುವ ಮಾತನ್ನು, ನನ್ನ ಮಾತನ್ನೇ ಕೇಳದೆ ಧಿಕ್ಕರಿಸಿ ನಡೆಯುತ್ತಿರುವನು. ಎಷ್ಟೇ ಆಗಲಿ ನಂದು ಮಾತೃದಯ. ಇವನನ್ನು ಹರಸಿ ಕಳುಹಿಸುವುದು ನನ್ನ ಧರ್ಮವಲ್ಲವೇ? ಇರಲಿ, ವಿಧಿ ಇಚ್ಛೆ ಇದ್ದಂತಾಗಿ ವಿಧಿಯ ಆಟವನ್ನು ಬಲ್ಲವರಾರು. ಕುಮಾರ, ಅಮ್ಮ ಕಂದ, ಬಾ ಕುಮಾರ, ನನ್ನೆದು ಮೊನಕಾಲೂರಿ ಕುಳಿತು. ಈ ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿ ಸಹ ವಜ್ರದಂತೆ ಕಠಿಣವಾಗುವುದು. ಅಪ್ರತಿಮ ವೀರನಂತೆ ಹೋರಾಡು. ಯಾರಲ್ಲಿ ಧರ್ಮವಿದೆಯೋ ಅವರಿಗೆ ಜಯ ಸಿಗಲಿ. ಪ್ರಿಯ ತಂದೆಯ, ಪ್ರಿಯ ತಂದೆಯ ಶ್ರೇಯೋವಂತನಾಗು, ಪ್ರಿಯ ತಂದೆಯ ಶ್ರೇಯೋವಂತನಾಗು, ಶೇಷಶಯನದೊಳು ಶ್ರೀದಾನಿಯಾಗು, ಸತ್ಯ ಧರ್ಮಗಳ ದಯಾನಿಧಿಯಾಗು. ಯಥೋ ಧರ್ಮದತೋ ದೇಹ, ಯಥೋ ಧರ್ಮದತೋ ದೇಹ, ಯಥೋ ಧರ್ಮದತೋ ದೇಹ. ಹೌದು ತಾಯಿ, ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕನುಗುಣವಾಗಿ ಪಣಬಂಧವನ್ನು ಕಿತ್ತಾದು ರಣಕಂಕಣವನ್ನು ತೊಟ್ಟಿನಂತಿರುವ ಈ ಛಲದಂಕಮಲ್ಲ ಕೌರವೇಂದ್ರನಿಗೆ ಜಯವಾಗಲೇಬೇಕು. ಸಾವಕಾಶವೇಗೆ ಉಳಗಲೇ ರಣಬೇರಿಗಳು. ದಶ ದಿಕ್ಕುಗಳು ಕ್ರೀಡಾಗುವಂತೆ ಜಯಂಕರಿಸಲಿ ರಣಕಾಳೆಗಳು. ಹಾರಾಡಲಿ ನಮ್ಮ ಸರ್ಪ ಲಾಂಛನ. ಇಂದಿನ ಮಂಗಳದ ಮುಂಬೆಳಕೆ ಅಪಾಂಡವರ ಅಮಂಗಳಕ್ಕೆ ನಾಂದಿ, ಅಪಾಂಡವರ ಅಮಂಗಳಕ್ಕೆ ನಾಂದಿ. Jaya
ಭೀಕರ ಜಯಧ್ವನಿ ಪರ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ ಸಹಸ್ರ ಕೃಪಾಣು ಭಯಂಕರ ಮಹಾರಥಿಕ ಬಹು ಪದಾದಿ ಪರಿವೃತ ಮಹಾರಥಿಕ ಬಹು ಪದಾದಿ ಪರಿವೃತ ಮಹೋತ್ಕ್ರಾಂತಿ ಪದ ಸಮಸ್ತ ವಿಜಯ ಜವದೊಳಿಸಿ ಕೈಗರಗಿ ರಣಭೂಮಿಯ ಪರಿಯ ವಿಜಯ ವಿಜಯ ಅಹಿತ ನಿವಾಯುತ ತುರುಗ ಗಜ ಸಹಿತ ಮೇಳೆವ ವಿಭವ ಮುದಿತ ಅಹಿತ ನಿವಾಯುತ ತುರುಗ ಗಜ ಸಹಿತ ಮೇಳೆವ ವಿಭವ ಮುದಿತ ಸುಯಿನ ರೋಟಿ ಕುಲ ಮಹಾಪ್ಯನಿಖಿಲ ರೋಟಿ ಕುಲ ಮಹಾಪ್ಯನಿಖಿಲ ಸುಖ ಭರಿತ ಗುರು ವಿಜಯ ಪರಿಗಣಿತ ಸುಖ ಭರಿತ ಗುರು ವಿಜಯ ಪರಿಗಣಿತ ರೂಪ ಭರಿತ ಗುರು ವಿಜಯ ಪರಿಗಣಿತ ವಿಜಯ ಜವದೊಳಿಸಿ ಕೈಗರಗಿ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ಪಾರ್ಥ ಪರಮಾತ್ಮ, ಯುದ್ಧರಂಗವನ್ನು ಒಮ್ಮೆ ನೋಡು, ಧೈರ್ಯದಿಂದ ಹೋರಾಡು ಪಾರ್ಥ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ಒಂದು ಸಾರಿ ತೋರಿಸು. ನೀನಿಚ್ಛೆ ಅರ್ಜುನ. ನೋಡು ಅರ್ಜುನ, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಮಾರುತದಿಂದ ಉನ್ಮೂಲಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೇನೆ ರಚನೆಯನ್ನು ಪರಿಶೀಲಿಸುತ್ತಿದ್ದನು. ಅವರ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವ ರಥಗಳಲ್ಲಿ ಕುಳಿತಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಅವರ ಸಮ್ಮುಖದಲ್ಲಿ ದುರ್ಯೋಧನನ ಮಕ್ಕಳು ಇದ್ದಾರೆ. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ನಿಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ಓಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮಕ್ಕಟವು ಬೆಳಗುತ್ತಿದೆ. ಪಾರ್ಥ, ಪರಮಾತ್ಮ, ಆತನು ನಿಮ್ಮ ಕುರುಪಿತಾಮಹ ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮನ್, ಕುರುಪಿತಾಮಹ, ನಿಮಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೆ ಇದೇನು ಅರ್ಜುನನ ಪತನವೇ ಇಲ್ಲ ಉತ್ಥಾನವೇ? ಅರ್ಜುನ, ಪರಮಾತ್ಮ, ಏಕೆ ವಿಚಲಿತನಾಗಿರುವೆ? ಏನು ಹೇಳಲಿ ಪರಮಾತ್ಮ? ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಗುರು ಬಾಂಧವರ ಶಿರಛೇದಿಸೆನ
ಪಥವ ತೋರಿಸೋ ಮೊನ್ನ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಸೆಣಸಾಡೆನ ಸೆಣಸಾಡೆನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡಿವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ಕೃಷ್ಣ, ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲೆಷ್ಟೋ ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದ ಇವರುಗಳನ್ನು ಒದಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನು ಈ ಜ್ಞಾತಿ ಒದೆಗೆ ಗುರು ಹಿಂಸೆಗೆ ಕೈಯಾಕಲಾರೆನು. ರಥವನ್ನು ಹಿಂತಿರುಗಿಸು ಮಿತ್ರ, ನನಗೆ ಈ ಯುದ್ಧವು ಬೇಡ. ಬೇಡ ಮಾಧವ ಬೇಡಿಕೋ ದೇವ, ಬೇಡ ಮಾಧವ ಬೇಡಿಕೋ ದೇವ, ಬೇಡ ಮಾಧವ. ನೋಡು ನೋಡು ಪಾರ್ಥ ಹೇಳಿದನವಿದೆ, ನೋಡು ಪಾರ್ಥ ಹೇಳಿದನವಿದೆ, ನೋಡು ಪಾರ್ಥ. ಗುರು ಬಾಂಧವರ ಶಿರವ ತೆಗೆಯಲಾರೆ. ಅರ್ಜುನ, ಹೌದು ಪರಮಾತ್ಮ. ಗುರು ಬಾಂಧವರ ಶಿರವ ತೆಗೆಯಲಾರೆ. ಗುರು ಬಾಂಧವರ ಶಿರವ ತೆಗೆಯಲಾರೆ. ಏನು ಅರ್ಜುನ? ಹೌದು ಪರಮಾತ್ಮ. ಗುರು ಬಾಂಧವರ ಶಿರವ ತೆಗೆಯಲಾರೆ. ನರಕ ಭಾಗಿಯಾಗಿ ನರಳಲಾರೆ ದೇವ, ನರಕ ಭಾಗಿಯಾಗಿ ನರಳಲಾರೆ ದೇವ. ಬೇಡ ಮಾಧವ ಬೇಡಿಕೋ ದೇವ, ಬೇಡ ಮಾಧವ ಬೇಡಿಕೋ ದೇವ, ಬೇಡ ಮಾಧವ ಮಾಧವ. ದುಷ್ಟ ಶಿಕ್ಷ ನಾನು, ಶಿಷ್ಟ ಪಾಲ ನಾನು ಪರ್ತ. ದುಷ್ಟ ಶಿಕ್ಷ ನಾನು, ಶಿಷ್ಟ ಪಾಲ ನಾನು, ದುಷ್ಟ ಶಿಕ್ಷ ನಾನು, ಶಿಷ್ಟ ಪಾಲ ನಾನು, ಶಿಷ್ಟೆಯಿಂದಲವರ ನಷ್ಟಗೊಳಿಸುಪಾತ. ನಿಷ್ಠೆಯಿಂದಲವರ ನಷ್ಟಗೊಳಿಸು ಪಾತ್ರ. ನೋಡು ನೋಡು ಪಾರ್ಥ ಹೇಳಿದನವಿದೇಕೆ, ನೋಡು ನೋಡು ಪಾರ್ಥ ಹೇಳಿದನವಿದೇಕೆ, ನೋಡು ನೋಡು ಪಾರ್ಥ. ಕರದಿ ಗಾಂಧಿಯ ಹಿಡಿಯಲಾರೆ ದೇವ. ಇದೇನು ಅರ್ಜುನ? ಹೌದು ಪರಮಾತ್ಮ. ಕರದಿ ಗಾಂಧಿಯ ಹಿಡಿಯಲಾರೆ ದೇವ, ಕರದಿ ಗಾಂಧಿಯ ಹಿಡಿಯಲಾರೆ ದೇವ. ಮರಳು ಮಾತಿನೇಕೆ ಕರವ ಮುಗಿವೆ ದೇವ, ಮರಳು ಮಾತಿನೇಕೆ ಕರವ ಮುಗಿವೆ ದೇವ. ಬೇಡ ಮಾಧವ ಬೇಡಿಕೋ ದೇವ, ಬೇಡ ಮಾಧವ ಬೇಡಿಕೋ ದೇವ, ಬೇಡ ಮಾಧವ ಮಾಧವ.
ಆದಿಯಲ್ಲಿ ಸೂತ್ರ ಅಂತ್ಯದಲ್ಲಿ ಮರಣ ಆದಿಯಲ್ಲಿ ಸೂತ್ರ ಅಂತ್ಯದಲ್ಲಿ ಮರಣ ಆದಿಯಲ್ಲಿ ಸೂತ್ರ ಅಂತ್ಯದಲ್ಲಿ ಮರಣ ಮಧ್ಯದಲ್ಲಿ ಮೋದಾಗಯ್ಯನೀಗ ಪಾರ್ಥ ಮಧ್ಯದಲ್ಲಿ ಮೋದಾಗಯ್ಯನೀಗ ಪಾರ್ಥ ನೋಡು ಪಾರ್ಥ ಹೇಳಿದ ನವಿದೆ ನೋಡು ಪಾರ್ಥ ಹೇಳಿದ ನವಿದೆ ನೋಡು ಪಾರ್ಥ ಇದೇನು ಅರ್ಜುನ ಈ ವಿಷಮಾವಸರದಲ್ಲಿ ನಿನ್ನಲ್ಲಿ ಇಂಥ ಕಲ್ಮಶಭಾವು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವ ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕದ ಮಾರ್ಗವನ್ನು ಹಿಡಬೇಡ. ನರನೆಂಬ ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸು, ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣ ಕೊಟ್ಟ ಗುರು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆಯೇ ನನಗಿಲ್ಲ. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನವದೇ ನನಗೆ ಸಮ್ಮತವಿಲ್ಲ ದೇವ. ಯಾರನ್ನು ಯಾರು ಓದಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ಓದಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸುಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದವನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನಾನು, ನೀನು ಸಹ ಹಿಂದೆ ಅನೇಕ ಸರಿ ಜನ್ಮಿಸಿರು, ಮುಂದೆಯೂ ಸಹ ಜನ್ಮಿಸುವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಹ ಶೈತ್ಯಾಧಿಕ್ಯೆಯಿಂದ ಸರ್ವಾಂಗಗಳು ನಿಶ್ಚೇಷ್ಟಿತವಾಗುವು. ನಾನು ಏಡಿಯಲ್ಲ, ಆದರೂ ಪಾಪದ ಭೀತಿಯಿಂದ ಯುದ್ಧವು ವಿಮುಖನಾಗಿರುವೆನು. ಹೇಳು, ಯುದ್ಧದ ಹೊರತಾಗಿ ಈ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲ? ಏಕಿಲ್ಲ ಅರ್ಜುನ, ನೋಡಲಿ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಈ ಗುರುಕುಲ ಕಳಂಕ ಸ್ವರೂಪರವರು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಓಡುತ್ತಿದೆ ಸೈನ್ಯ, ಬೆದರೋಡುತ್ತಿದೆ ಸೈನ್ಯ, ಬೆದರೋಡುತ್ತಿದೆ ಸೈನ್ಯ. ಮಹರು ದ್ರೋಣ ಕಣ್ಣರು ಶಲ್ಯ ಸೈರವ ಅಶ್ವತ್ಥಾಮರು. ಕುರುಪಿತ ಮಹರು ದ್ರೋಣ ಕಣ್ಣರು ಶಲ್ಯ ಸೈರವ ಅಶ್ವತ್ಥಾಮರು. ಬೆದರದ ಕದನವ ಮಾಡೈ, ಬೆದರದ ಕದನವ ಮಾಡೈ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಈ ಗುರುಕುಲ ಕಳಂಕ ಸ್ವರೂಪರವರು. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಓಡುತ್ತಿದೆ ಸೈನ್ಯ, ಬೆದರೋಡುತ್ತಿದೆ ಸೈನ್ಯ, ಬೆದರೋಡುತ್ತಿದೆ ಸೈನ್ಯ. ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಾಧರ್ಮ ಅವಲಂಬವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧವನ್ನು ಉಲ್ಲಂಘಿಸಿದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿ ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು.
ಶತ್ರುಗಳು ಹೇಡಿ ಎಂದು ಹೊಳೆಯೋರು, ಆತ್ಮೀಯರು ವಂಚಕನೆಂದು ನಿಂದಿಸೋರು. ಈ ಯುದ್ಧದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೆ ದಾರಿಯನ್ನು ತೋರಿಸು ದೇವ. ಅರ್ಜುನ, ಪರಮಾತ್ಮ, ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಸರಸಿ ಜನ ಬನೆ ಗೋಪಿಕ ವಲ್ಲಭ ಬೇಡವೋಯಿ ಕದನ ಜನ ಬೇಡವೋಯಿ ಕದನ ಜನ ಬೇಡವೋಯಿ ಕದನ. ಕೊಲ್ಲಲಾರನು ಬಂದು ಬಳಗವನ್ನು ಏನು ಹೌದು ಪರಮಾತ್ಮ. ಕೊಲ್ಲಲಾರನು ಬಂದು ಬಳಗವನ್ನು ಕೊಲ್ಲಲಾರನು ಹಿರಿಯರನು ಕೊಲ್ಲಲಾರನು ಗುರು ಹಿರಿಯರನು ಪರಮದಯಾಕರ ಪಾಮರನು ಧರಿಸೋ. ಪರಮಾತ್ಮ, ಪರಮದಯಾಕರ ಪಾಮರನು ಧರಿಸೋ. ತರಸಿ ಜನ ಬನೆ ಗೋಪಿಕ ವಲ್ಲಭ ಪರಮಾತ್ಮ, ಈ ನಿನ್ನ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು ದೇವ? ಅರ್ಜುನ, ಪರಮಾತ್ಮ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರು. ಅವುಗಳ ನೆನಪು ನನಗಿದೆ, ನಿನಗಿಲ್ಲ. ನಾನು ಜನ್ಮಜರಾಯಿತನು, ಅವ್ಯಾತ್ಮನು, ಪಂಚಭೂತಗಳಿಗೆ ಹೊಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮವು ಉದ್ಧಾರವಾಗುವುದು ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆಗೆಯುವುದೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸುವುದೇವ. ಸರ್, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಸುಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಯುಗೆ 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 ಪಾರ್ಥ ಪರಮಾತ್ಮ ಕಿರೀಟಿ, ನಾನು ಮಾಯಾರೂಪಿ, ದರಿದ್ರನೆನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವನು. ಮನೋವಾಯುವೆನಿಸಿ ಸಲ್ಲಿಸುವನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪಗಳಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ಬಿಡುವನು. ಬಹುರೂಪಾತ್ಮಕವಾದ ಪ್ರಭವ, ಪ್ರಳಯ, ಉದಯ ವಿನಾಶಗಳಿಗೆ ನಾನೇ ಕಾರಣನು. ಸರ್ವಂತ್ರಾಮಿಯು ಸರ್ವಶ್ರೇಷ್ಠನಾದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು ನಾನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿನ ಓಂಕಾರವು ನಾನು. ಮನುಷ್ಯರಲ್ಲಿನ ಪೌರುಷವು ನನ್ನದು. ಸಮಸ್ತ ಭೂತಗಳ ಆದಿಕಾರಣ ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಪರ್ವತಗಳಲ್ಲಿ ಮೇರು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವಾಗಿರುವನು. ಅರ್ಜುನ, ಪರಮಾತ್ಮ ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬಾಧ. ಅದರಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳೇ ನಡೆಯುವು. ಅರ್ಜುನ, ಪರಮಾತ್ಮ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ಬಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವನು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗಿ ನಿಲ್ಲು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವ. ಶಾಂತನಾಗು ಪರಮಾತ್ಮ, ಶಾಂತನಾಗು. ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರ ಚಿತ್ತವಾಯ್ತೋ ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣೋ ಶರಣೋ ಗಿರಿಧಾರಿ ಗಿರಿಧಾರಿ. ಪರಮಾತ್ಮ ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ.
ಚಕ್ಷುಗಳಿಂದ ನೋಡಲಾರೆ ಪ್ರಭು. ಕೈಕಾಲುಗಳು ಕಂಪಿಸುತ್ತಿರುವವು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಮ ಮಧುರವಾದ ಮಂದಾಸವನ್ನು ತೋರಿಸು. ಹೇ ಗೋಪಿಕಾ ವಲ್ಲಭ, ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುಹಾಸ ವದನವನ್ನು ತೋರು ದೇವ. ಭಯವನ್ನು ಬಿಡು ಪ್ರಾಣಸಕ, ಶಂಖ ಚಕ್ರ ಗದಾ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ಕರುಣಾಧಾರನಾಗಿ ನಿಂತಿರುವನು. ಅರ್ಜುನ, ಪರಮಾತ್ಮ, ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮೊಳಗಿಸು. ಆಜ್ಞೆ ಮಾಧವ. ಸಾಗಿತು ವೇತನವು ವಿಧಾತೈಸೇರೋ ದೇವ. ದುರಾದರ ಬಳಗವ ಬಲಿಯನ್ನು ಕೊಟ್ಟು ಸೋನಿಯ ನಾಡುವ ಅರಸನಿಗೆ ಸೋನಿಯ ನಾಳುವ ಅರಸನಿಗೆ ಹೃದಯ ಸಂತಾಪವು ಮೇರೆಯೋ ಮೇರೆದು ಸಾಗಿತು ವೇತನವು ವಿಧಗರಿಸೇನು ದೇವ ದೇವ ಮಾಧವ ಮಧುಸೂದನ. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದಂತೆ ಎಂದು ಭಾವಿಸಿದೆ. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣರೇ ದಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದೆನು. ದ್ರೋಣನ ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂತಪ್ತ ಕರುಣೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವುದು ಸಾಧ್ಯವಿಲ್ಲ. ಇದರ ಉಪಾಯವೇನು? ನಾವು ಜಾಗ್ರತೆಯಾಗಿ ಒಂದು ಉಪಾಯವನ್ನು ಮಾಡಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ಕುಮಾರ, ದೊಡ್ಡಪ್ಪ, ಇದೆಂತಹ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿ ಧ್ವಜವು ಯುದ್ಧ ಭೂಮಿಯಲ್ಲಿ ಆಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗದಿರುವ ಆಪತ್ತಾದರೆ ಏನು ದೊಡ್ಡಪ್ಪ? ಅಭಿಮನ್ಯು, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವರ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು.
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ. ನಾನು ಆ ಚಕ್ರವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಕುಮಾರ, ನಿನ್ನ ಬಾಪು ಬಾಪು ಅಭಿಮಾನಿಯು ನಮ್ಮ ವಂಶದ ಗೌರವ ಸ್ವರೂಪನು ನೀನು. ಕುಮಾರ, ನಿನ್ನ ಉತ್ಸಾಹವನ್ನು ಅಭಿನಂದಿಸುವೆನು. ಆದರೆ ನಿನ್ನ ಈ ಕೆಲಸವು ನಿನ್ನಿಂದಾಗತಕ್ಕದ್ದಲ್ಲ ಮಗು. ದೊಡ್ಡಪ್ಪ! ನಾವೆಲ್ಲರೂ ಜೀವಿಸಿದ್ದು ಸುಸಾಧ್ಯವಾದ ಕೆಲಸಕ್ಕೆ ಲೋಕಾಭಿಮತವೆನಿಸದು. ದೊಡ್ಡಪ್ಪ, ನಾನು ಚಿಕ್ಕವನ ಜೊತೆ ಏನು ಹೇಳುವೆಯಾ? ಚಿಂತೆ ಪಡಲು ತರವೇ ಇದನ್ನೇ ಚಿಂತೆ ಪಡಲು ತರವೇ ಭಲೆ ಕುಮಾರ. ಚಿಂತೆ ಪಡಲು ತರವೇ ಇದನ್ನೇ ಚಿಂತೆ ಪಡಲು ತರವೇ ಚಕ್ರವ್ಯೂಹ ಬೆಳೆದು ಜಗಬಡಿವೆ ಚಕ್ರವ್ಯೂಹ ಬೆಳೆದು ಮಾನವ ಜನಕ ಮಾನವ ಜನಕ ಚಿಂತೆ ಪಡಲು ತರವೇ ಪಿತನೇ ಚಿಂತೆ ಪಡಲು ತರವೇ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆಯಾ? ನಿನ್ನ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಜೋಜ್ವಲಮಾನವಾಗಿ ಬೆಳಗುತ್ತಿದೆ. ಅದು ಸಹದ ಪ್ರಭಾಕ ಫಲಕದಿಂದ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನನ್ನಾಗಿ ಪಡೆದ ಆ ವೀರ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸವಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ದೊಡ್ಡಪ್ಪ, ಯೋಗ್ಯ ಅವತಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರ ನಿಯಮ. ಮರಣ ಕಂಜೆ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡುಗೆ ಮನೆಯ ಕಾಯಿಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವನು. ಈಗ ಅದರ ಉಪಯೋಗಕ್ಕೆ ಅವಕಾಶ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ. ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಹೌದು ಅಗ್ರಜ, ಈ ವೀರ ಬಾಲಕನ ಉತ್ಸಾಹದ ಮೇಲೆ ಶೇಷನವಾಗದಿರಲಿ. ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಅಭಿಮಾನಿಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮಾನಿಯು ವ್ಯೂಹವನ್ನು ಬೇಯಿಸುವವನೇ. ನಾವೆಲ್ಲರೂ ಒಳಗೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಒದಗಿರುವ ಉಪಾಯವನ್ನು ಬಿಡುವುದು ಉಚಿತವಲ್ಲ. ಭೀಮ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧ ರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನು ಸೇರಲಿ. ಕುಮಾರ, ದೊಡ್ಡಪ್ಪ, ಅಭಿಮನ್ಯು ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ದೊಡ್ಡಪ್ಪ, ನಿನ್ನೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕವಚರಿಸಿಕೊಂಡು ಹಿನ್ನೆಲೆ ಹೋಗೋಣ. ಕುಮಾರ, ಬಲೆ ದೊಡ್ಡಪ್ಪ. ಜಯಿಸುವೆ ಜಯಿಸುವೆ ರಿಪುಗಳನೀಗ, ಜಯಿಸುವೆ ಬಯಸುವೆ ಯುದ್ಧವನೀಗ. ಜಯಿಸುವೆ ಜಯಿಸುವೆ ರಿಪುಗಳನೀಗ, ಜಯಿಸುವೆ ಬಯಸುವೆ ಯುದ್ಧವನೀಗ. ಕಡಿವೆರಾದ ಕೌರವ ರಾಜರ ಕಡಿವೆರಾದ ಕೌರವ ರಾಜರ ವೀರ ಕೇಸರಿ ನಾನಾಗಿರು, ವೀರ ಕೇಸರಿ ನಾನಾಗಿರು. ಜಯಿಸುವೆ ಜಯಿಸುವೆ ಬಲೆ ಬೇಡಪ್ಪ. ಬಲೆ ಬೇಡಪ್ಪ. ದ್ರೋಣನ ಸೈನ್ಯವು ಬಂದರು ಸರಿಯೇ ಜಾಣರ ಯುದ್ಧವನ ಮಾಡುವೆನು. ದ್ರೋಣನ ಸೈನ್ಯವು ಬಂದರು ಸರಿಯೇ ಜಾಣರ ಯುದ್ಧವನ ಮಾಡುವೆನು. ಕಡಿವೆರಳ ಕೌರವರಾಜರ ಕಡಿವೆರಳ ಕೌರವರಾಜರ ವೀರ ಕೇಸರಿ ನಾನಾಗಿರುವೆ, ವೀರ ಕೇಸರಿ ನಾನಾಗಿರುವೆ. ಜಯಿಸುವೆ ಜಯಿಸುವೆ ಲಿಪುಗಳನೀಗ, ಜಯಿಸುವೆ ಬಯಸುವೆ ಯುದ್ಧ ಯುದ್ಧವನೀಗ, ಯುದ್ಧವನೀಗ, ಯುದ್ಧವನೀಗ. ಸಂಭ್ರಮ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸದ ಹೊಸ
ಸುಸ್ವಾಗತ ಸ್ವಾಗತ ಸುಸ್ವಾಗತ ಪ್ರಾಣೇಶ್ವರಿ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾಶದಲ್ಲಿ ಸ್ಥಾನ ಕೊಟ್ಟಿರುವರು. ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ಕೊಟ್ಟಿರಲಿಲ್ಲ ಸ್ವಾಮಿ. ಇನ್ನು ನನ್ನದಾಗಿ ಏನು ಉಳಿದಿದೆ? ಈ ನಿನ್ನ ಹೃದಯದ ಪ್ರೇಮ ಅದು ಮೊದಲಿನ ತಮ್ಮದೇ ಆಗಿದೆ, ಪುನಃ ಕೊಡೋ ಅಗತ್ಯವಿಲ್ಲ ಸ್ವಾಮಿ. ಪ್ರಾಣೇಶ್ವರಿ, ನಾನು ಅದನ್ನು ಮೊದಲಿಂದಲೇ ಬಲ್ಲೆ. ಆನಂದವಾಗಿದೆ ಈ ಸಮಯ, ಆನಂದವಾಗಿದೆ ಈ ಸಮಯ, ಮಹದಾನಂದವಾಗಿದೆ ಹೃದಯ. ಆನಂದ ಮಹದಾನಂದ, ಆನಂದ ಪ್ರಿಯ ಆನಂದ. ಹಂಸದಂತ ನಡಿಗೆಯ ತೋರುತ್ತಲೇ ನೀ ಬಾರೆ, ಹಂಸದಂತ ನಡಿಗೆಯ ತೋರುತ್ತಲೇ ನೀ ಬಾರೆ, ನವಿಲಿನಂತ ನಾಟ್ಯವನ್ನಾಡುತ್ತಲೇ ನೀ ಬಾರೆ, ನವಿಲಿನಂತ ನಾಟ್ಯವನ್ನಾಡುತ್ತಲೇ ನೀ ಬಾರೆ, ಕೋಗಿಲೆಯ ಕಂಠದಿ ಆಡುತ್ತಲೇ ನೀ ಬಾರೆ, ಕೋಗಿಲೆಯ ಕಂಠದಿ ಆಡುತ್ತಲೇ ನೀ ಬಾರೆ, ನಾಡುತ್ತಲೇ ತಾಪವನ್ನರಿಸುವಾರೆ, ನಾಟ್ಯವನ್ನಾಡುತ್ತಲೇ ತಾಪವನ್ನರಿಸುವಾರೆ. ಆನಂದವ ಮಹದಾನಂದ ಪ್ರಿಯ ಆನಂದವಾಗಿದೆ ಈ ಸಮಯ, ಆನಂದವಾಗಿ ಈ ಹೃದಯ. ಆನಂದ ಮಹದಾನಂದ, ಆನಂದ ಪ್ರಿಯ ಆನಂದ. ಉತ್ತರ ನಾನು ಅದನ್ನು ಬಲ್ಲೆ, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ
ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಆಹಾ. ವಸಂತದ ಬಳ್ಳಿಯು ಪ್ರತಿದಿನವೂ ಪ್ರತಿ ಕ್ಷಣವೂ ದಿನ ಹೊಸ ಹೊಸ ಹೂಗಳಿಂದ ಆ ಸೃಷ್ಟಿಕರ್ತನನ್ನು ಆರಾಧಿಸುವುದು. ವನ ಪಕ್ಷಿಗಳು ದಿನ ದಿನವೂ ಹೊಸ ಹೂಗಳಿಂದ ಈ ಪ್ರಕೃತಿಯನ್ನು ನಲಿಸುವುದು. ಆ ಸರ್ವ ಉತ್ತರ ಅಲ್ಲಿ ನೋಡು, ಆ ಸರ್ವಸಾಕ್ಷಿಯ ಸೂರ್ಯದೇವನು ದಿನ ದಿನವೂ ಹೊಸ ಹೊಸ ಕಾಂತಿಯಿಂದ ಈ ಜಗತ್ತನ್ನು ಬೆಳಗುವನು. ಅಲ್ಲವೇ ಸ್ವಾಮಿ? ಹೌದು ಪ್ರೇಯಸಿ, ಈ ಪ್ರೇಮದ ವಿಚಾರವಾಗಿ ಪ್ರೇಯಸಿ. ಅದೇ ಹೇಗೆ ಪ್ರಿಯ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಸಮ್ಮಿಲನ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ತೀವ್ರ ವಿಯೋಗದ ಶೋಕದಿಂದ ದಗ್ಧರಾಗಿದ್ದೆವು. ಇಂದು ಪುನಃ ಸಮ್ಮಿಲಿತರೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಉತ್ತರ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ, ಅರುಷದೆ ಸರಸವನಾಡುತ್ತ ನಾವು ಬಾರೆ ರೂಪದೆ ನೀ ಬಾರೆ ಪ್ರೇಯಸಿ. ದೂರ ದೂರ ಇನ್ನೇಗೆ ಸನಿಹ ಬಾರೆ ನನಗೆ. ದೂರ ದೂರ ಇನ್ನೇಗೆ ಸನಿಹ ಬಾರೆ ನನಗೆ. ಇನ್ನು ಚಿಂತೆ ನಿನಗೇಕೆ ತೀರಿಸುವೆನು ನಿನ್ನ ಬಯಕೆ. ಚಿಂತೆ ನಿನಗೇಕೆ ತೀರಿಸುವೆನು ನಿನ್ನ ಬಯಕೆ. ಬಾರೆ ಭಾಗ್ಯವತಿ ನೀನೆ ನನ್ನೊಡತಿ. ಬಾರೆ ಭಾಗ್ಯವತಿ ನೀನೆ ನನ್ನೊಡತಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಮಾರೆ ಪ್ರೇಯಸಿ, ಅರುಷದಿ ಸರಸವನಾಡುತ್ತ ನಾವು ಬಾರೆ ರೂಪದೆ ನೀ ಬಾರೆ ಪ್ರೇಯಸಿ. ದೂರ ದೂರ ಇನ್ನೇಗೆ ಸನಿಹ ಬಾರೆ ನನಗೆ. ದೂರ ದೂರ ಇನ್ನೇಗೆ ನಿನ್ನ ಕಂಗಳ ರವಿಕಾಂತಿ, ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿರುವುದು ಸುಖಶಾಂತಿ. ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿರುವುದು ಸುಖಶಾಂತಿ. ನುಡಿಯ ಕೋಗಿಲ ಗಾನ ನಡೆಯು ನವಿಲಿನ ನರ್ತನ. ನುಡಿಯ ಕೋಗಿಲ ಗಾನ ನಡೆಯು ನವಿಲಿನ ನರ್ತನ. ಬಾರೆ ಬಾ ಗೆಳತಿ ನೀನೆ ನನ್ನೊಡತಿ. ಬಾರೆ ಭಾಗ್ಯವತಿ ನೀನೆ ನನ್ನೊಡತಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ, ಅರುಷದಿ ಸರಸವನಾಡುತ್ತ ನಾವು ಬಾರೆ ರೂಪದೆ ಬಾರೆ ಪ್ರೇಯಸಿ.
ಕೆಡಿಸ್ಕೊಳ್ಳಿ ಸ್ವಾಮಿ. ಪ್ರೇಮ ವಿಷಯದಲ್ಲಿ ನೀವು ಪಡಿತಾರೆ ತಮಿಷಂತೆ ಆಗಲಿ ಪ್ರಿಯ. ಇದ ಸ್ವಾಮಿ, ನಾನೇ ಆಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆ ಧರಿಸಿಕೊಂಡು ಈ ಭಕ್ತರಿಗೆ ಪ್ರಸನ್ನಾಗಿರಿ ಪ್ರಭು. ಸ್ವಾಮಿ ಯಾರು ಅಲ್ಲವೇ ಸ್ವಾಮಿ? ಪ್ರಾಣೇಶ್ವರಿ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಆದರೆ ನಾನು ಯುದ್ಧದಲ್ಲಿ ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ ಉತ್ತರ. ಈ ನಿನ್ನ ಪ್ರೇಮದ ಆರೋಗ್ಯವನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಉತ್ತರ. ರವಿ ಜಾರಿದ ಭಾಷೆ ಮೂಡಿದ ರವಿ ಜಾರಿದ ಭಾಷೆ ಮೂಡಿದ ತಂಗಾಳಿ ಬೀಸಿ ಬಂತವು ಗಂಧ ಜಿಲ್ಲಾಡಿ ಹೋಯ್ತು ತುಂಬಿ ಆನಂದ. ಗುಹೆಯೊಳಗೆ ಒಂದಾಗುವ ಬಾರಾಣಿ ಬಂದಲ್ಲೇ ಹಾರಾಡುವ ಗಿರಿಯೇರಿ ಗುಹೆಯೊಳಗೆ ಒಂದಾಗು ಆ ಸಂಗತಿಯೇ. ಪ್ರಿಯೇ ಸಂಗತಿ ಉಯ್ಯಾಲೆ ನಾವಾಡುವ ಸಂಗತಿ ಉಯ್ಯಾಲೆ ನಾವಾಡುವ ರವಿ ಜಾರಿದ ಭಾಷೆ ಮೂಡಿದ ತಂಗಾಳಿ ಬೀಸಿ ತಂದವು ಗಂಧ ಆಡಿ ಹೋಯ್ತು ತುಂಬಿ ಆನಂದ. ಬಾರಾಣಿ ಬಾನಲ್ಲೇ ಹಾರಾಡುವ ಗುಹೆಯೊಳಗೆ ಬಂದಾಗುವ
ಜಾರಿದ ಬಸೆ ಮೂಡಿದ ತಂಗಾಳಿ ಬೀಸಿ ತಂದವು ಗಂಡ ಲಾಡಿ ಹೋಯ್ತು ತುಂಬಿ ಆನಂದ ಏನು ಇಲ್ಲಲ್ಲ ಪ್ರೇಯಸಿ. ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ತೈದದ ನೇತರಾಗಿದೆ. ಈ ದಿನವಾದರೂ ನನ್ನೊಡ ಸಂತೋಷದಿಂದ ಕಾಲ ಕಳೆಯಬಾರದು ಸ್ವಾಮಿ. ಇಲ್ಲ ಪ್ರೇಯಸಿ, ಆ ದ್ರೋಣನ ಚಕ್ರವ್ಯೂಹವನ್ನು ಬೆರೆಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಗದಿಂದ ಕಳುಹಿಸಿಕೊಡು. ಪ್ರಾಣೇಶ್ವರ, ಈ 4 ದಿನದಿಂದ ತಾವು ಯುದ್ಧದ ನೇತರಾಗಿದ್ದೀರಿ. ಈ ದಿನವಾದರೂ ನನ್ನೊಡ ಸಂತೋಷದಿಂದ ಕಾಲ ಕಳೆಯಬಾರದು ಸ್ವಾಮಿ. ಮನ ತಣಿಸು ಬಾರೆ ಓನಲ್ಲೇ ಮನ ತಣಿಸು ಬಾರೆ ಮನ ತಣಿಸು ಬಾರೆ ಓನಲ್ಲೇ ಮನ ತಣಿಸು ಬಾರೆ ನಿನ್ನ ಸುಂದರ ನಿನ್ನ ಸುಂದರ ನಿನ್ನ ಸುಂದರ ರೂಪಿಗೆ ಮನಸೋದೆನ ನಿನ್ನ ಸುಂದರ ನಿನ್ನ ಸುಂದರ ನಿನ್ನ ಸುಂದರ ರೂಪಿಗೆ ಮನಸೋದೆನ ಮನ ತಣಿಸು ಬಾರೆ ಒನಲ್ಲೆ ಮನ ತಣಿಸು ಬಾರೆ ಮಂದಿರವದನೆ ಸುಂದರ ನಯನೆ ಅಂದ ಚಂದದೇ ರಮಿಸುತ್ತ ಬಾರೆ ಚಂದಿರವದನೆ ಸುಂದರ ನಯನೆ ಅಂದ ಚಂದದೇ ರಮಿಸುತ್ತ ಬಾರೆ ನಿನ್ನಯ ರೋಗಿಗೆ ಮನಸೋತೆನು ನಾ ನಿನ್ನಯ ರೋಗಿಗೆ ಮನಸೋತೆನು ನಾ ಮನ ತಣಿಸೋ ಬಾರೆ ಒನಲ್ಲೆ ಮನ ತಣಿಸೋ ಬಾರೆ ರಮಣಿ ಮಣಿ ನಿನ್ನ ವರಿಸುವೆ ಬಾರೆ ಉತ್ತರ ರಮಣಿ ಮಣಿ ನಿನ್ನ ವರಿಸುವೆ ಬಾರೆ ಮಣಿಮಾಲಯನ ಧರಿಸುವೆ ಬಾರೆ ಮಣಿಮಾಲಯನ ಧರಿಸುವೆ ಬಾರೆ ಮಣಿಮೋತ್ಸಗಳ ಸುರಿಸುತ್ತ ಬಾರೆ ಮಣಿಮೋತ್ತುಗಳ ಸುರಿಸುತ್ತ ಬಾರೆ ಮನ ತಣಿಸು ಬಾರೆ ಓನಲ್ಲೆ ಮನ ತಣಿಸು ಬಾರೆ
ಉತ್ತರ ಪ್ರಾಣೇಶ್ವರ, ಈ 4 ದಿನದಿಂದಲೂ ತಾವು ಇದರ ರೀತಿಯಾಗಿರಿ. ಈ ದಿನವಾದರೂ ನನ್ನ ಸಂತೋಷದಿಂದ ಕಾಲ ಕಳೆ ಬರ್ತದೆ ಸ್ವಾಮಿ. ಇಲ್ಲ ಪ್ರೇಯಸಿ, ಆ ದ್ರೋಣನ ಚಕ್ರವ್ಯೂಹವನ್ನು ಬೆರೆಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಖದಿಂದ ಕಳುಹಿಸಿಕೊಡು. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಹ ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿರಿ. ಹಿಂದೆ ಬಲರಾಮನ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯ ಮಾಡೋಣ ಸ್ವಾಮಿ. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಯುದ್ಧರಂಗವು ಸ್ತ್ರೀಯರಿಗೆ ಉಚ್ಚಯುತವಾದ ಸ್ಥಾನವಲ್ಲ ಉತ್ತರ. ಮಾತಾಡ್ತಾನೆ ಇದೆಯಲ್ಲಪ್ಪ ಬುದ್ಧಿ. ಪ್ರಾಣೇಶ್ವರ, ಉತ್ತರ ಯುದ್ಧಕ್ಕಾಗಿ ಹೆಸರು ತಗ್ತಿದಿ, ಇದನ್ನಂತ ಸಾರ್ ಇದೇರಿಸಿ ನೋಡೋಣ. ಬೇಡ ಪ್ರೇಯಸಿ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ ನಿಂದ ಸಖಿಯರು ತಿರುದು ತಂದ ಹೂಗಳಿಂದ ಎದೇರಿಸಿ ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನೇ ಉಡು. ಮನ್ಮನ ಶಾಯಿನಿ, ಈ ನಿನ್ನ ಹೃದಯ ಮಧ್ಯದಲ್ಲಿ ನನಗಾಶ್ರಯವನ್ನು ಕೊಡು. ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನೀರಾಜ ನೇತ್ರೆ ಋತ ಗೋಪವೇ ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಶೀಲೆ ಕೋಮಲ ಬಾಲೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂದಿ ಹನಿ ಹೋಗುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂದಿ ಹನಿ ಹೋಗುವೆ. ನೀರಾಜ ನೇತ್ರೆ ಋತ ಗೋಪವೇ ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಬಾಮಿನಿ ಗೋಪ ಸಂಗೀತ ರೂಪ ಕಾರುಣ್ಯಶೀಲೆ ಕೋಮಲ ಬಾಲೆ ನಾರಿಯ ಗೋಪ ಸಂಗೀತ ರೂಪ ವೀರಸತಿ ವೀರಸತಿ
ಶ್ರೀಕರಾರಾಧಿತೆ ನೀರಾಜ ನೇತ್ರೆ ಋತ ಗೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಒಂದೇ ಹೊಸನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು ಪ್ರಾಣೇಶ್ವರ. ನೀನೇನು ಕಡಿಮೆ ಉತ್ತರ. ನಿಮಗಂತಲೂ ಏನಿಲ್ಲ ಬಿಡಿ ಸ್ವಾಮಿ. ಇದು ಉಪವಾಸದ ಸಮಯದ ಉತ್ತರ. ಘೋರ ಯುದ್ಧವು ಬಂದೊದಗಿದೆ. ಈಗಲೂ ನೀನು ನಗುತ್ತಿರುವೆಯಲ್ಲ, ಅಥವಾ ಈ ಪ್ರಪಂಚದಲ್ಲಿ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಈ ಹಾಸ್ಯಪ್ಪಿನೇ ಪ್ರಿಯೆ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ, ಪರಸ್ಪರ ಸಂಬಂಧವಿಲ್ಲದ ಎರಡು ಭಿನ್ನ ಪ್ರಪಂಚಗಳ ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳಿದೆನು. ಒಬ್ಬ ನಾಲ್ಕಾತನಿಬ್ಬರು ಉತ್ತರ ನಿರ್ಮಿಸಿದರು. ಇದುವರೆಗೂ ಹಾಸ್ಯಮಯವಾದ ಗಾನಶಿಲೆಯಾದ ಉತ್ತರೆಯನ್ನು ನೋಡಿದಿರಿ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀವೇ ನೋಡಿದಂತೆ ಸ್ವಾಮಿ. ಹೌದೇ ಉತ್ತರ? ಹೌದು ಸ್ವಾಮಿ. ಗಾನ ಕೋಗಿಲೆ ನಿನಗೆ ಏನು ಹೇಳನೆ, ಹೃದಯ ರಾಣಿಯೇ ನಿನಗೆ ಏನು ನೀಡಲೆ. ರಾಣಿಯೋ ನೀನು ಗಾನ ಸೌಂದರ್ಯವೇ ನಿನ್ನ ಆಭರಣವೇನೋ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೆ, ಹೃದಯ ರಾಣಿಯೇ ನಿನಗೆ ಏನು ನೀಡಲೆ. ಕಾಲಿನಲ್ಲಿ ಗಲ್ಗಲ್ಲೆಂದು ನಲಿಯುತ್ತಿದೆ, ತಿರುಗಜ್ಜನಿನ ಕಾಲಿನಲ್ಲಿ ಗಲ್ಗಲ್ಲೆಂದು ನಲಿಯುತ್ತಿದೆ. ಆ ಗೆಜ್ಜೆನಾದ ಕೆಳಲ್ಲೇ ಮನದಲ್ಲಿ ಕುಣಿದನು ಮಗನ, ಆ ಗೆಜ್ಜೆನಾದ ಕೆಳಲ್ಲೇ ಮನದಲ್ಲಿ ಕುಣಿದನು ಮಗನ. ಈ ಪ್ರೇಮ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ. ಉತ್ತರ ಗಾನ ಕೋಗಿಲೆ ನಿನಗೆ ಏನು ಹೇಳಲೆ, ಹೃದಯ ರಾಣಿಯೇ ನಿನಗೆ ಏನು ನೀಡಲೆ. ಗಾನ ಸಾಮ್ರಾಜ್ಯದ ರಾಣಿಯೋ ನೀನು, ಗಾನ ಸೌಂದರ್ಯ ಆಭರಣವೇನು, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೆ, ಹೃದಯ ರಾಣಿಯೇ ನಿನಗೆ ಏನು ನೀಡಲೆ. ಮುದ್ದು ಕೋಗಿಲೆ ನಿನಗೆ ಮುತ್ತ ನೀಡಲೆ.
ಉದಯ ರಾಜನೇ ನಿನಗೆ ಏನೆ ನೀಡಲೇ ಮುದ್ದು ರಾಜನೇ ಏನೆ ನೀಡಲೇ. ಸಂತೋಷ ಚಿತ್ತಳಾಗಿದೆ ನಾನು ಕೊಡಿಸಿಕೊಳ್ಳಬಲ್ಲ. ಹಾಡುದಿಲ್ಲ ಪ್ರಭು. ಆತ ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಲಾಗದ ಪತ್ನಿಯು ವಿರಾಮ ಎನಿಸಿಕೊಳ್ಳಬಲ್ಲೆ. ಪ್ರಾಣೇಶ್ವರ, ನೀವು ನಿಮ್ಮ ಕರ್ತವ್ಯದ ಸ್ಥಿರನಾಗಿ ಪ್ರಭು. ತರ ಪ್ರಿಯಾ ಪ್ರಿಯೆ, ಗಮಪದ ಮಪನಿಸ ಸ ದ ಪ ದ ಪ ಮ ಪ ಪ ಮ ಗ ನಿ ಸ. ಸ ದ ಪ ದ ಪ ಮ ಪ ಪ ಮ ಗ ನಿ ಸ. ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಗಿರಿಕನ್ಯೆ ರೂಪದೇ ನೀ ಬಂದರೆ ಗಿರಿಕನ್ಯೆ ರೂಪದೇ ನೀ ಬಂದರೆ ಆರೋಹಣ ಅವರೋಹಣ ಆಲಾಪನೆಯಾಗೆ ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ಗಾನ ಮಧುರವಾಗಿ ಸುಸ್ವರ ಸಂಗೀತದ ಗಾನ ಮಧುರವಾಗಿ ನಿನ್ನ ಸೇರಲೆಂದು ಭಾವತರಂಗ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮವು ನೀನೆ ವಸಂತ ನಾನೇ ಕೋಗಿಲೆ ನೀನೆ ವಸಂತ. ಸಾಗಮ ಗಾಮ ಪದ ಮಾಪನಿಸ ಸಾಗಮ ಗಾಮ ಪದ ಮಾಪನಿಸ ಸಾಸದ ಪದ ಪ ಮ ಪ ಪ ಮ ಸಾಸದ ಪದ ಪ ಮ ಪ ಪ ಮ. ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ನನಗಿನ್ನು ಅಪಜಯವಿಲ್ಲ ಪ್ರೇಯಸಿ. ಹಾಗಾಗಲಿ ಸ್ವಾಮಿ. ಶ್ರೀಕೃಷ್ಣಗೆ ಜಯ ಮಂಗಳಂ ವಸುದೇವಗೆ ಮಂಗಳಂ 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 ಘನ ಮಹಿಮಗೆ ಜಯ ಮಂಗಳಂ ಘನ ಮಹಿಮೆಗೆ ಜಯ ರುಕ್ಮಿಣಿ ವಲ್ಲಭನಿಗೆ ರುಕ್ಮಿಣಿ ವಲ್ಲಭನಿಗೆ ಮಂಗಳಂ ಘನ ಮಹಿಮಗೆ ಜಯ ರುಕ್ಮಿಣಿ ಮಂಗಳಂ ಘನ ಮಹಿಮೆಗೆ ಜಯ ರುಕ್ಮಿಣಿ ವಲ್ಲಭನಿಗೆ ರುಕ್ಮಿಣಿ ವಲ್ಲಭನಿಗೆ ಮಂಗಳಂ ಶ್ರೀಕೃಷ್ಣಗೆ ಜಯ ಮಂಗಳಂ ವಸುದೇವಗೆ ಮಂಗಳಂ ಶ್ರೀಕೃಷ್ಣಗೆ ಜಯ ಮಂಗಳಂ ವಸುದೇವಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ ಸೀತಾರಾಮಗೆ ಮಂಗಳಂ ರಾಧಾಕೃಷ್ಣಗೆ ಮಂಗಳಂ ಸೀತಾರಾಮಗೆ ಮಂಗಳಂ ರಾಧಾಕೃಷ್ಣಗೆ ಮಂಗಳಂ ವಿಘ್ನೇಶ್ವರನಿಗೆ ಮಂಗಳಂ ಶಾರದ ಮಾತೆಗೆ ಮಂಗಳಂ ವಿಘ್ನೇಶ್ವರನಿಗೆ ಮಂಗಳಂ ಶಾರದ ಮಾತೆಗೆ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಶ್ರೀಕೃಷ್ಣನ ಪಾದವೇಗತೆ ಗೋವಿಂದೋ ಆಂಜನೇಯ ವರದ ಗೋವಿಂದೋ ಶ್ರೀ
ಶನಿದೇವರ ಪಾದವೇಗ ಗೋವಿಂದೋ